ಇವತ್ತು ನಾವು ಗೋಡಂಬಿ ಮತ್ತು ಬಾದಾಮಿ ಹಾಕಿ ಬರ್ಫಿ ಹೇಗೆ ಮಾಡೋದನ್ನು ನೋಡೋಣ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಕೇಸರಿ ಹೂವು ಬಂದು ನೀರಲ್ಲಿ ಸ್ವಲ್ಪ ನೆನೆಸ್ಕೊಂಡಿದ್ದೀನಿ. ನೆನೆಸಿದ್ರೆ ಕಲರ್ ಚೆನ್ನಾಗಿ ಬಿಡುತ್ತೆ. ತುಪ್ಪ ಒಂದು 4 ಸ್ಪೂನು, ಏಲಕ್ಕಿ ಪುಡಿ 1/2 ಕಪ್, ಹಾಲು 1 ಕಪ್, ಸಕ್ಕರೆ ಪೌಡರು, ಸಕ್ಕರೆ ಮಿಕ್ಸಿ ಮಾಡ್ಕೊಂಡು ಪೌಡರ್ ತಗೊಂಡಿದ್ದೀನಿ. ಬಾದಾಮನ್ನು ಸಿಪ್ಪೆ ತೆಗೆದೀರಾನು ನಾವು ಬಳಸಬಹುದು. ನಾನಿಲ್ಲಿ ಬಾದಾಮ್ ಬಿಸಿನೀರಲ್ಲಿ ಹಾಕಿ ಸಿಪ್ಪೆ ತೆಗೆದು 1 ಕಪ್ ತೆಗೆದುಕೊಂಡಿದ್ದೀನಿ. ಗೋಡಂಬಿ 1 ಕಪ್ ತೆಗೆದುಕೊಂಡಿದ್ದೀನಿ. ಈ ಎಲ್ಲ ಸಾಮಗ್ರಿಗಳನ್ನು ಇಟ್ಟು ನಾವು ಗೋಡಂಬಿ ಬಾದಾಮ್ ಬರ್ಫಿಯನ್ನು ಮಾಡೋಣ. ಒಂದು ಮಿಕ್ಸಿ ಜಾರಲ್ಲಿ ಗೋಡಂಬಿ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹಾಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಬಾದಾಮ್ ಅದರಲ್ಲೇ ಹಾಕಿ ಎರಡೂ ಸ್ವಲ್ಪ ರಫ್ ಆಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಕಡಾಯಿ ಇಟ್ಬಿಟ್ಟು ಬಾಂಡ್ಲಿ ಇಟ್ಟು ಅದರಲ್ಲಿ ತುಪ್ಪ ಹಾಕಿದ್ದೀನಿ. ತುಪ್ಪ ಕರಗಿದ ಮೇಲೆ ಹಾಲು ಹಾಕ್ತಾ ಇದ್ದೀನಿ. ಸಕ್ಕರೆ ಪುಡಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂತಹ ಮಿಶ್ರಣವನ್ನು ಇದರಲ್ಲೇ ಸೇರಿಸ್ತಾ ಇದ್ದೀನಿ. ಕೇಸರನ್ನು ನಾವು ನೀರಲ್ಲಿ ನೆನೆಸಿಟ್ಟಿದ್ವಲ್ಲ ಅದು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಮೀಡಿಯಂ ಫ್ಲೇಮಲ್ಲಿ ಇದನ್ನು ಕಲಿಸ್ತಾ ನೋಡಿ ಈ ರೀತಿ ಇದು ಕುದಿಯುತ್ತೆ. ನೋಡಿ ಈ ರೀತಿ ಗಟ್ಟಿಯಾಗುತ್ತೆ. ಕೈ ಬಿಡದೀರಾ ಇದನ್ನು ಕಲಿಸ್ತಾ ಇರಬೇಕು. ಬಾಂಡ್ಲಿಗೆ ಅಂಟ್ಕೊಳ್ಳದೀರಾ ನೋಡಿ, ಒಂದು ಡೌ ಥರ ಆಗುತ್ತೆ. ಎಷ್ಟು ಚೆನ್ನಾಗಿ ಡೌ ಥರ ಬಂದಿದೆ ನೋಡಿ, ಬಾಂಡ್ಲಿಗೆ ಅಂಟ್ತಾ ಇಲ್ಲ. ಈ ರೀತಿ ಬಾಂಡ್ಲಿಗೆ ಅಂಟದೀರಾ ಬರೋವರೆಗೂ ನಾವು ಇದನ್ನು ಕಲಿಸ್ತಾ ಈ ರೀತಿ ಗಟ್ಟಿ ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ಇದು. ಈಗ ಇದನ್ನು ಟ್ರೇ ಮೇಲೆ ಒಂದು ಫಾಯಿಲ್ ಹಾಕಿ ಅದಕ್ಕೆ ತುಪ್ಪ ಹಚ್ಚಿಬಿಟ್ಟು ಅದರಲ್ಲಿ ಈ ಮಿಶ್ರಣವನ್ನು ಹಾಕ್ತಾ ಇದ್ದೀನಿ. ನಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ನಾವು ಹರಡಿಸ್ಕೋಬೋದು. ನೋಡಿ, ಒಂದು ಕಪ್ಪಿಗೆ, ಪ್ಲೈನ್ ಕಪ್ಪಿಗೆ ತುಪ್ಪ ಹಚ್ಚಿಬಿಟ್ಟು ಇದನ್ನು ಸೆಟ್ ಮಾಡ್ಕೊಳ್ಳೋಣ. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಇದು ಸೆಟ್ ಆಗೋಗಿದೆ. ಇದು 1-2 hours ಹಾಗೆ ಬಿಟ್ಬಿಟ್ಟು ಆಮೇಲೆ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೋಬಹುದು. ಸ್ಕ್ವಯರ್ ಆಗಲಿ, ಡೈಮಂಡ್ ಶೇಪ್ ಆಗಲಿ, ರೆಕ್ಟ್ಯಾಂಗಲ್ ಶೇಪ್ ಆಗಲಿ, ಹೀಗೆ ಕಟ್ ಮಾಡ್ಕೋಬಹುದು. ನೋಡಿ ಇದು ಈಗ ಕಟ್ ಆಯಿತು. ಸರ್ವಿಂಗ್ ಬೌಲಲ್ಲಿ ತೆಗಿತಾ ಇದ್ದೀನಿ. ಕಾಜು ಬಾದಾಮ್ ಬರ್ಫಿ ರೆಡಿ.